ಅಲ್ಲ ನಾನಾ ಜಾಡ್ಸ್ ಅನ್ನೋದಾತು ನಾನಾ ಬಡಿ ಅನ್ನೋದಾತು ನಿಂದ ಯಾವಾಗ ಹೇಳ್ತೈತೆ ಅಂತ ಬಾಳ ತೆಗೈತೆ ಅದ್ದ ಹಿಡ್ಕೊಂಡ್ ಅವ್ನ ರನಸ್ಲಿ ಅವಂಗ ತಿಂಡ್ರಿ ಹೆಚ್ಚಾಗೈತೆ ಅವ್ನ ಹಿಡೋ ಬಾಂಗ್ ಕಣಸಂತ ಅವಂಗ ಬಂದರ ಬಾಲಿ ನೀ ತಪ್ಪ ತಿಳ್ಕೊಂಡಿ ಈಗಿನ ಕಾಲದಾಗ ಗಣಸರ ತಿಂಡಿ ಹೆಚ್ಚ ಬಸರಗಾಕತ್ತಾರ ಅದಕ್ಕೆ ಅವನವ್ನ ಅಟ್ಟ ಹುರುಪಿಗೆ ಎದ್ದಾರ ಏನ ಹಟ್ ಹಿಟಿ ಬಂದವ ಯಾರಿಗೆ ಗೊತ್ತ ಹಂಗಾದ್ರೆ ತಡ ಯಾಕೆ ಮಾಡ್ತೀವಿ ಹೊಡಿ ಹಂಗಂದ್ರ ಕಾಶಿರಾಮ ಯಾಕೆ ತೆಣಲು ಹುಣ್ಣಿಮೆ ಚಂದ್ರನಂತೆ ಇರುವ ನೀನು ಎಂದೇಕೆ ನನ್ನ ಮುಖದಲ್ಲಿ ಕಳಗೊಂದಿದೆ ಹೌದು ಅವನಿಷ್ಟದಿರುವ ಹಕ್ಕಿ ಶಿವರಾಮನ ಕಸ್ಟಡಿಗೆ ಬಂದು ತಲುಪಿದೆ ಅಂದರೆ ನನ್ನ ಅನುಮತಿಲ್ಲದೆ ಅವಳ ಕೈ ಹಿಡಿದಾಳೆ ಆ ಬಡವ ಇಂದು ನಿನ್ನ ಮನೆ ಸೇರಿ ನಿನ್ನ ತಮ್ಮನ ಮನೆ ಕೈ ಹಿಡಿದು ಮನೆ ಸೇರಿ ನಮ್ಮೆಲ್ಲರಿಗೆ ಮುಖ ಸುತ್ತಿ ಆಗಿದೆ ನನ್ನ ಅನುಮತಿ ಇಲ್ಲದೆ ಅವಳ ಕೈ ಹಿಡಿದಿದ್ದಾನೆ ಆ ಬಡವ ಅದಕ್ಕ ನಿಮಗ್ ಬುದ್ಧಿ ಇಲ್ಲ ನೋಡ್ರಿ ಅವಾಗ ನಿಮ್ಮ ಅಂಜಿಕೆ ಇತ್ತಂದ್ರ ನಿಮ್ಮ ಹೀರ್ತಾರದಾಗ ಭಾಗವಹಿಸ್ತಿದ್ದಲ್ಲ ಅವ ಆ ಪಾರ್ವತಿ ಕೈ ಹಿಡಿತಿದ್ದಲ್ಲ ನೀವೀಗ ಅವನ ಕಣ್ಣಾಗ ಸಿಕ್ಕ ನೊರಸ ಕಂಡಂಗ ಕಾಣಕತ್ತೀರಿ ಇನ್ನು ಎಷ್ಟಂತ ಹಾಕ ತಾಣಲೇ ಅವ ನನಗ ಚಿಬಾರಿ ನಿಮ್ಮ ಮರ್ಯಾದೆಗೆ ಮಸಿ ಬೆಳುವ ಕೆಲಸ ಮಾಡುವ ಮುನ್ನ ಅವನ ಕತೆ ಮುಗಿಸಲೇಬೇಕು ಇಲ್ಲದಿದ್ದರೆ ನೀವು ಕಟ್ಟುತ್ತಿರುವ ನಿಮ್ಮ ಆಶಾ ಕನಸಿನ ಗೋಪುರಕ್ಕೆ ಅವನ ಆರ್ಭಟಕ್ಕೆ ಬೇರಳಿ ಉರುಳಬಹುದು ಯೋಚನೆ ಮಾಡಿ ಅವ ಗೋಪುರ ಮುನ್ನವೇ ಆಗ ಆಕಾಶಕ್ಕೆ ಹಾರಿಸ್ಬಿಡ್ತದ ಬಿಡ್ರಿ ಹೌದು ಎಡವಟ್ಟಿ ಹೌದು ತಮ್ಮನೆಂಬ ಅಭಿಮಾನ ಹೇಳಿದರೆ ನನ್ನ ಕೆಮ್ಮತ್ತಿಗೆ ಭಾಗ ತರುತ್ತಾನೆ ಅಧಮ ಲೇ ಬಸ ಅಣ್ಣನೆಂಬ ಅಭಿಮಾನವನ್ನೇ ಅಪ್ಪಣೆ ಆಗಲಿದ್ದಾನೆ ಅಣ್ಣನೆಂಬ ಅಭಿಮಾನವಿಲ್ಲದೆ ನಿಮ್ಮ ಮರ್ಯಾದೆಗೆ ಮನಿ ಮಳು ಮುಡುಕ ಅವನ ಆ ಬೇಟೆಯನ್ನು ಸೆರೆ ಹಿಡಿದು ಅವನ ಇಲ್ಲೇ ಅಡಗಿದರು ಅವನ ಬೇಟೆಯನ್ನು ಹಾಡಿ ನಿಮ್ಮ ಪಾದದ ಮುಂದೆ ಕಡಿದು ಹಾಕಿ ಬಂದು ಬಿಡಿವೆ ಲೇ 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 ಬಸು ಪಡಪೋಸು ನೀ ಹಿಂಗ ಕಡಿತೀನಿ ಅಂತ ಹೋದ್ರ ನಿನ್ನ ಕಳ್ಳ ಕಿತ್ತ ಹೋಗುತ್ತಾರ ಮಗನವ್ರ ಆಯ್ತು ದನಿ ಶರದಲ್ಲೇ ಪ್ರಾಣದ ಓಕಳಿ ಆಡಿ ಬರುತ್ತೇನೆ ಜನರ ಬೆಂಬಲದ ಹಂಬಲದಿಂದ ಜಾತಿ ಕುಲವನ್ನೇ ಮರೆತು ಉಡಾಳ ಜನರೊಂದಿಗೆ ಬೆರೆತು ಹೋಗುವವನ ಶವ ಅಲ್ಲೇ ಕೊಳುತ್ತಾ ಹೋಗಬೇಕು ಕೊಳಿತು ಹೋಗು ಶವಾಕ ಒಂದೀಟ ಚಿಮಣಿ ಎಣ್ಣೆ ಗೊಜ್ಜರು ಅಂತ ನಮ್ಮನ್ನ ನೆನೆಸಿ ಹಂಗ ಬಡ್ಕೋತಿರ್ಬೇಕದ ನೋಡ್ರಿ ಬನ್ನಿ ಹೋಗೋಣ ಛೇ ಏನಿದು ಮನೆಯೋ ಅಥವಾ ಕುಡುಕರ ಕಟ್ಟಡೆಯೋ ಆ ದುಷ್ಟ ತಮ್ಮನ ಕೃತೆ ನಾನು ಕಣ್ಣಾರ ನೋಡಲಾರೆ ಬಲರಾಮ ಇಡೀ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಬರೆದಿನಿ ಅಂತ ಹೇಳಿ ಈ ರೀತಿ ಈ ಮನೆಯಲ್ಲಿ ಮಾಡುತ್ತಿರುವ ನೀನು ಮನುಷ್ಯನಲ್ಲೇ ರಾಕ್ಷಸ ಹುಟ್ಟಿದ ಮಕ್ಕಳ ದುಷ್ಟರಾಗುತ್ತಾರೆ ಅಂತ ಮೊದಲೇ ತಿಳಿಯುವಂತಿದ್ರೆ ಈ ಸೃಷ್ಟಿಯಲ್ಲಿ ದುಷ್ಟರೆಂಬುವರೇ ಇರುತ್ತಿರಲಿಲ್ಲ ಮಾಮ ಅದು ನಮ್ಮ ಪ್ರಾರಬ್ಧ ಕರ್ಮ ಹಾಗೆ ಹೇಳ್ತಾ ಹೋಗಿರಿ ಎಂತ ವಾತ್ಸಲ್ಯದ ಗುಣದವಳು ಇದ್ದೀಯಮ್ಮ ನೀನು ಈ ನಿನ್ನ ಗಂಡನ ದುರ್ಬುದ್ಧಿ ತಿಳಿದಿದ್ದರೂ ನೀನು ಒಳ್ಳೆಯದನ್ನೇ ಬೇಯಿಸುತ್ತೀರಲ್ಲಮ್ಮ ನೀನು ಬರೇ ಹೆಣ್ಣಲ್ಲಮ್ಮ ಈ ಜಗದ ಕಣ್ಣು
ಅಣ್ಣ ಅತ್ತಿಗೆ. ಓ ಶಿವರಾಮ ಬಾರಪ್ಪ. ಏನಿದು ಜಯರಾಮನೊಂದಿಗೆ ಒಂದು ಹುಡುಗಿನನ್ನು ಕರೆದುಕೊಂಡು ಬಂದಿದ್ಯಲ್ಲ? ಅದನ್ನ ನಾನು ಹೇಳುತ್ತೇನಣ್ಣ. ಅನಾಥ ರಕ್ಷಕವಾಗಿರುವ ಈ ಹೆಣ್ಣಿಗೆ ಇವನೇ ಅನಾಥ ರಕ್ಷಕನಾಗಿ, ಮದುವೆ ವಯಸ್ಸಿನಲ್ಲಿ ಕಾಲಿಡುತ್ತಿರುವ ಈ ಹೆಣ್ಣಿಗೆ ಇವನೇ ಅನ್ನದಾತಕನಾಗಿ, ಇವನೇ ಇವಳ ಕೊರಳಿಗೆ ತಾಳಿ ಕಟ್ಟಲೆಂದು ನಾನೇ ಕರೆದುಕೊಂಡ ಬಂದೆ. ಶ್ರೀಮಂತರಾದ ನಿಮ್ಮ ಒಪ್ಪಿಗೆಯೇ ನಮ್ಮ ಒಪ್ಪಿಗೆಯಪ್ಪ. ಆಗಲೇಬೇಕಿದೆ ಅಣ್ಣ. ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರ ಅಧರ್ಮಗಳನ್ನು ಸೆದೆ ಬಡಿದು ನ್ಯಾಯ ದೊರಕಿಸಲು ಹೊರಟಿರುವ ಇವನೊಬ್ಬ ಜನ ಮೆಚ್ಚಿದ ನಾಯಕನಾಗಿದ್ದಾನೆ. ಅದಕ್ಕಾಗಿ ಇವಳೇ ಅವನ ಸತ್ಯವನ್ನು ಸ್ವೀಕರಿಸಲೆಂದು ನಾನೇ ಕರೆದುಕೊಂಡ ಬಂದೆ. ನಿಮ್ಮಂತ ಶ್ರೀಮಂತರಿದ್ರು ಆ ಕೆಲಸ ಇವನಿಂದ ಆಗತ್ತೆ ಜಯರಾಮ? ಆಗತ್ತೇನ? ಇದೇ ಅಣ್ಣ ಆ ನಂದ್ರ ಎಂಬ ರಭಸದ ನದಿಗೆ ಒಂದಿಲ್ಲ ಒಂದು ದಿನ ಇವನೇ ಆಣೆ ಕಟ್ಟು. ಇದೇನಪ್ಪ ಈ ನಿನ್ನ ಸಿಡಿಲಿನ ಮಾತು? ಹೌದಣ್ಣ. BA ಓದುತ್ತಿರುವ ನನಗೆ ಮುಂದೆ ಒಂದು ದಿನ ಅಧಿಕಾರ ದಾರಿ ತೋರಿಸುವಲ್ಲಿದ್ದಾನೆ ಈ ಶಿವರಾಮ. ಆ ನಂತರ ನಾವು ಇಬ್ಬರ ಸೇರಿ ಮುಂದೆ ಒಂದು ದಿನ ನ್ಯಾಯ ದಾರಿ ಹುಡುಕುತ್ತಿದ್ದೇವೆ. ಈ ಸಮಾಜಕ್ಕೆ ಒಳ್ಳೆಯದನ್ನೇ ಬೇಯಿಸಿ ಧರ್ಮದ ಕೀರ್ತಿಗೆ ರಂಗೇರಿ ಈ ನಿಮ್ಮ ನಿರ್ಧಾರ ಅಚಲವಾಗಿರಲಿ. ಇದೇ ನಿನ್ನ ಅಣ್ಣನ ಆಸೆದ ನುಡಿ. ಬೆಂಕಿಯ ವಂಶದಲ್ಲಿ ಇಂಥ ಹರಳಿದ ಹೂ ಬೆಳೆದೈತಂದ್ರೆ ನಿಜಕ್ಕೂ ನೀ ನನ್ನ ಮೈದುನ ಪಾಲಿನ ದೇವರಾಗಿ ಮುನ್ನಡೆಯಪ್ಪ. ಈಗ ನಿನ್ನ ಮಾತಿನಿಂದಲೇ ಇವರ ಮದುವೆ ಕಾರ್ಯ ಮುಗಿದು ಬಿಡಲಿ. ಹಾ ಶಿವರಾಮ, ಗುರು ಹಿರಿಯರು ಆಗುವ ಹರುಣ ಸಾಕ್ಷಿಯಾಗಿ ಇವಳೇ ನನ್ನ ಸತಿಯಿಂದ ಇವಳ ಕೊನೆಗೆ ಹೂವಿನ ಹಾರೆ ಹಾಕಿ ಸ್ವೀಕರಿಸು. ಆಯ್ತು ಗೆಳೆಯ. ಹಾ ಆಯ್ತು ಗೆಳೆಯ, ಗುರು ಹಿರಿಯರಿಗೆ ನಮಸ್ಕರಿಸು. ಹೇಳಿರಿ ಯುವ ಜೋಡಿಗಳಿ, ನಿಮ್ಮ ಬಾಳು ಬಳ್ಳಿ ಹಬ್ಬಿ ಈ ದೇಶದ ಅಂದರವಾಗಿರಲಿ. ನಿರಾಶ್ರಿತರಿಗೆ ನೆರಳುಕೊಳ್ಳುವಂತರಾಗಿರಿ. ಹಾ ಶಿವರಾಮ, ಈ ನಿಮ್ಮ ಪ್ರೀತಿ ಬಾವು ನೆತ್ತರಕ್ಕೆ ಹಾರಲಿ. ನಿಮ್ಮ ಪ್ರೀತಿಯೊಂದಿಗೆ ಈ ನಿಮ್ಮ ಕೀರ್ತಿ ಈ ನಾಡಿನ ಉಸಿರಲ್ಲಿ ಉಸಿರಾಗಿ ನಿಮ್ಮ ಹೆಸರು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಆಗಲಿ. ಹಾ ಜಯರಾಮ, ಬನ್ನಿ ನೀವು ಇವರೊಂದಿಗೆ ದೇವರ ದರ್ಶನಕ್ಕೆ. ಹಾ ಆಯ್ತು, ನಡೆರಿ ಹೋಗೋಣ. ಹೆತ್ತ ತಾಯಿ ತಂದೆನ ಕಳೆದುಕೊಂಡ ನನಗೆ ನೀವೇ ಇನ್ನ ಮುಂದೆ ಹೆತ್ತವರು. ಕರಗಲು ಸಾಧ್ಯವೇ? ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯೇ ಜವಾನ.
ನಿನ್ನಂತ ಅಣ್ಣನೋ ಯಾರನೋ ನೋಡಿರಿ ನಂಬರಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಲೋ ದೂರ ದೂರ ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಲೋ ದೂರ ದೂರ ಶಿವಮಣಿ ಸರ್ಕಾರ ಸಾಕಿನ ಹಾಳ್ಕೊಡ ಅವರು ಒಂದು ನನ್ನ ಕಲಾ ಕೊಂಡ ಮೆಚ್ಚಿ 500 ಒಂದು ಹಾಕಿರ್ತಾರೆ ಹಾಗೂ ಮಾಂತೇಶಿ ಅಂತಾನೆ ಹೊತ್ತು ಏರಿ ಹೊತ್ತು ಮುನ್ಗೇರಿ ಸಾಕ ಅವನವನು ಬರೀ ಅಲ್ಲಿ ಕಾಮ ಬಿದ್ದು ಇಲ್ಲಿ ಕಾಮ ಬಿದ್ದು ಬರೀ ಇದನ್ನ ಕೇಳೋದಾತ ಇಂಥ ಅವಸರದಾಗ ಬರಬೇಕಾದ್ರೆ ಅವನವ್ ನಮ್ಮ ಮಂಗಿ ಸಾಕ ನಮಗೆ ಕೂಣ ಹತ್ತು ಅಂದಂಗ ಇದೇನಪ್ಪ ಕಿಸೆದಾಗ ಪೇಪರ ಹಸಿರು ಸೀರೆ ಹುಟ್ಟು ಶೃಂಗಾರ ಸೋಬುಸುವಾಯಿ ನಲ್ಲಿ ಯಾರಿರ್ಬೋದು ಆಹಾ ಏನು ಇವಳ ತುಂಬುಗಲ್ಲ ಏನು ಇವಳ ತೊಂಡೆ ಹಣ್ಣಿನಂತ ತುಟಿ ತಿದ್ದಿ ತೀಡಿ ಮಾಡಿಯ ಕುಡಿ ಹುಬ್ಬುಗಳು ಅಬ್ಬಬ್ಬ ನನಗಂತೂ ಬೆಚ್ಚಿ ಬೀಳು ಆಗಿದೆ ನಿನ್ನೆ ಹಣ್ಣಿನಂತ ಹುಡುಗಿ ಬಂದು ನೋಡು ಈ ಬಾಲು ಈ ಬಾಲು ಇದರ ಮೇನಗಿಯ ವಂಶದ ಬೆಳಗಿ ನೋಡು ಈ ಬಾಲು ಈ ಬಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಲ್ಲ ಬ್ಯೂಟಿ ತಗೋ ನಮಗೆ ಅಲ್ಲಿ ಬಿಟ್ಟು ಎಂದು ಕೊಟ್ಟಿದ್ದೆವು ದಿಲ್ಲಲ್ಲಿ ದಮ್ಮಿರ್ಬೇಕು ದಮ್ಮಿದ್ರೆ ಲವ್ ಮಾಡ್ಬೇಕು ಜಾತಿನ ಬಿಟ್ಟಾಕ್ಬೇಕು ಪ್ರೀತಿಗೆ ಓಟ್ ಹಾಕ್ಬೇಕು ದಿಲ್ಲಲ್ಲಿ ದಮ್ಮಿರ್ಬೇಕು ದಮ್ಮಿದ್ರೆ ಲವ್ ಮಾಡ್ಬೇಕು ಜಾತಿನ ಬಿಟ್ಟಾಕ್ಬೇಕು ಪ್ರೀತಿಗೆ ಓಟ್ ಹಾಕ್ಬೇಕು ಮದುವೆ ಆದ ಮ್ಯಾಲ ನೀವು ಆದ ಮ್ಯಾಲ ಬೂಲೋರ್ ತರ್ತಿನ ತಿಂಡಿಯ ಮ್ಯಾಲ ನಿಮ್ಮಪ್ಪ ಅದಾನ ಮಳ್ಳ ನಿಮ್ಮವ್ಗ ಕೊಡೋಂಗ ಬೆಳ್ತೀನಿ ಸಾಲ ನಿಂತಲ್ಲಿ ಕೂರಂಗಿಲ್ಲ ನಿಂತಲ್ಲಿ ನಿಲ್ಲೋಂಗಿಲ್ಲ ಇಲ್ಲಿ ನಾವು ಆಗ್ತಿದ್ದಲ್ಲ ಹೇಳೋಕೆ ಮಾತೇಗಿಲ್ಲ ಜುಂಜುಮ್ಮಯ್ಯ ಜುಂಜುಮ್ಮಯ್ಯ ರಾಯ ಬಂದ್ರಿ ಏನಿದು ಮಾಯ ಜುಂಜುಮ್ಮಯ್ಯ ಜುಂಜುಮ್ಮಯ್ಯ ರಾಯ ಬಂದ್ರಿ ಹೇಗಿದ್ದು ಮಾಯ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗೋ ಅಕ್ಕಚ್ಚ ಮನದಾಗ ಏ ಹುಡುಗಿ ಹೋಗು ನಡಿ ಸಾಲೆ ಸಂಧ್ಯಾಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನು ಹೆಂಗ ಒಳಗ ಹೆಂಗೋ ಅಕ್ಕಚ್ಚ ಮನದಾಗ ಏ ಹುಡುಗಿ ಹೇಳಮ್ಮವ ಕರ್ದಲ್ಲಿ ಬರ್ತಿ ಹೋಗು ನಡಿ ಕಬ್ಬಿನ ಪಡದಾಗ ಬರ್ತಿದ್ದೆ 6 ಗಂಟೆ ಮಟ್ಟ ಅಟ್ಟ 6 ಗಂಟೆ ಆದ್ಮೇಲೆ ಹೊಯ್ಕೊಂಡ್ರೆ ಬರಂಗಿಲ್ಲ ಮುಂಜಾನೆ ಮಟ್ಟ ಅಷ್ಟ. ನನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ ಹೆಂಗೋಗೋದಿಲ್ಲ ಮನದಾಗ ಮಾವ ಹೇಳ ಹುಡುಗಿ ಬರ್ತೇನು ಅಲ್ಲೇ ಶಡ್ಡಿಗೆ ನೀ ಕರ್ದಲ್ಲೇ ಬರ್ತನ ಶಡ್ ಅದ ಅಲ್ಲೇ ಹೋಗೋದ್ ನಡಿ ಸಾಲಿ ಸಂಧ್ಯಾಗ ಹೋಗೋದ್ ನಡಿ ಸಾಲಿ ಸಂಧ್ಯಾಗ ಮುಂಜಾನೆ ನೀ ನಾನು ಚಿಗೋ ಇದ್ದಂಗವ್ವ ಈಗ ಅಟ್ಟ ಹೌದು ನೀನು ಮುಂಜಾನೆ ನಮ್ ದೊಡ್ಡಪ್ಪ ಇದ್ದಂಗೆ ಅಪ್ಪ ಅಷ್ಟ ಹಾ ಹಿಂಗೈತ ನೀದ್ರ ಹಕೀಕತ ಏನೋ ಹುಡುಗ ಬೆಳ್ಳಿಯ ಕಡೆಗ
ಅಲ್ಲ ಹೆಣ್ಣಿನ ಕೈಯಿಂದ ಯಾರ್ದು ತಿಂದಿಲ್ಲ ನೀ ಕಡುಬ ಯಾರ್ದು ಮಾಡ್ಕೊಂಬಂದಿ ಟಿ ಶರ್ಟ್ ನೀ ತುಡುಗ ನಿನ್ನ ಆಕಾರ ನೋಡಿ ಆಗೈತಿ ನನಗ ರಗಡ. ಓಹೋ ಇವೆಲ್ಲ ನಾಟಕದ ಮಾತು ಅಂದಂಗ ಕಾಣ್ತಾವ. ಅಂದಂಗಿದ ಏನಿದ ಎರಡನೇ ಮತ್ತ ಓ ನನ್ನ ಪಾಪು ನನ್ನ ನೋಡಿ ಮಾಡ್ಕೋಬೇಡ ನೀ ತಾಪು. ಹಿಂದೆ ನೀ ನನ್ನ ಕೈ ಹಿಡಿದ್ರೆ ಹಾಕೈತಿ ನಮ್ಮಿಬ್ಬರು ಲೈಫು ಬಂಪರ್ ಲೈಫು. ಮುಗಿತಾ? ನಮ್ಮ ಹೊಲದಾಗ ಐತಿ ಮಾವಿನ ತೋಪು, ನಿನ್ನ ಹೊಲ ಬತ್ತಿದ್ರೆ ಹೇಳ ಬಿಡ್ತಾನ ಒಂದ ನೀರಿನ ಪೈಪು. ಎಲ್ಲಾ ಮುಂಡ ಹೆಂಗದನ್ ನೋಡ್ರಿ ಇವ ಭಂಡ ನೀನೈತಿ ಕೋಳಿ ಚಂಡ ಈ ಊರಿಗೆಲ್ಲ ನೀನ ಭಂಡ ಹಾಗಿದ್ರೆ ಹಾಕ್ತೀನಿ ನಾ ನಿನಗ ದಂಡ. ಬಿರಿ ಬಿರಿ ನೋಡವಲ್ಲಿ ನಾನು ದುರ್ಗಿ ಒಂದು ಗುದ್ದಿದ್ರೆ ಹಿಡಿತೀನಿ ನೀನು ಚರ್ಗಿ. ಸುಮ್ಮನೆ ಒಪ್ಪಿಕೊಂಡು ನನ್ನ ಕೈ ಹಿಡಿದ ಒಂದು ಗೀತೆಯನ್ನು ಹಾಡಬಾರ್ದಲ್ಲಿ ನನ್ನ ಕಸಬರ್ಗಿ ಏ ಸಿದ್ಧ ಬವ್ಯಾಗ ಬಿದ್ದ. ಇಟ್ಟತನ ಏನದ ನೀ ಮಾತಾಡಿದ್ದು? ಇವೆಲ್ಲ ನಾಟಕದ ಮಾತ್ಲಿ ಹುಡುಗಿ ಯಾಕ ಬೆತ್ತರ ನಿನ್ನ ಬುಟ್ಟಿ ತೂತ. ಲೇ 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 ಮಳ್ಳ ಯಾಕೆ ಓದಿರ್ತಿ ಸುಳ್ಳ? ಒಂದು ಕೊಡಬಾರದ ಕೊಟ್ಟನಂದ್ರ ಇನ್ನೇ ಹುಡುಗಿಯರ್ ಹೊಡಿಬಾರ್ದ ನೀ ಸಿಳ್ಳ. ಅವ್ವ ಕಿತ್ತೂರು ರಾಣಿ ಚೆನ್ನಮ್ಮನ ತುನುಕ ಪಿನಕ ನೀ ಯಾಕೆ ಮಂದಿ ಹೇಳ ಈ ಕುಂತ ಜನಕ. ಹಣ್ಣು ಮಾರಾಕ ಮತ್ತ ನೀನು ನಾ ನಿನ್ನ ಕಣ್ಣು ಹಾಕಕ್ ಬಂದನಿ. ಯಾರ ಮೇಲೆ? ಏ ಅಲ್ಲಲ್ಲ ಈ ವಯರ್ ಮೇಲ. ಅಂತೂ ನಿನ್ ಕಡೆ ವೋಲ್ಟೇಜ್ ಬಾಳ ಐತಂದಂಗಾತು. ಅದ್ರ ಬಗ್ಗೆ ಇಲ್ಲ ಮತ್ತೇನು ಸಾಲ್ಟೇಜ್. ಅಲ್ಲೋ ದೋಸ್ತ ನೀ ಹಿಂಗ ಮನಸ್ಸು ಮಾಡಿದ್ರ ದಿನ ಯಾಕ KB ಮುಂದ ಸ್ಟ್ರೈಕ್ ಮಾಡ್ಕೊಂಡ್ ಕುಂದಿರ್ತಿದ್ರು ಅಂತೀನಿ. ಅದೆಲ್ಲ ಅವ್ರವ್ರ ದಾಟತನಲ್ಲಿ. ಸರ್ಕಾರದಾಗ ಲೈನ್ ಇಲ್ಲಾರ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು. ಅಂತದ್ರಾಗ ಬಸ್ ಫ್ರೀ ಮಾಡಿದ್ರ ಗೃಹಲಕ್ಷ್ಮಿ ರೊಕ್ಕ ಬಿಟ್ರ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿರ್ಬೇಕು ಬಿಡ. 24 ತಾಸು ಕರೆಂಟ್ ಕೊಡಂದ್ರ ಎಲ್ಲಿಂದ ಕೊಡ್ಬೇಕ? ಇಂಥದ್ರೊಳಗ 2002 ಒಳಗ ಬರಗಾಲದ ಒಳಗ ತಮಿಳ್ನಾಡು ಸರ್ಕಾರ ಸಹಕ ಕೋರ್ಟ್ ಮುಂದೆ ಆಚಾರ ಹೊಡಿತ 24 ತಾಸು ಕರೆಂಟ್ ಕೊಡಂತ. ಇಂಥದ್ರೊಳಗೆ ಎಲ್ಲಿಂದ ಕೊರಬೇಕು ನಿನ್ನ ಕರೆಂಟ? ಹಂಗಂದ್ರ ಹೆಂಗ್ ಬಾಸ್ ಮಾಡ್ತೀನಿ ನಮ್ಮ ಮನೆಗೆ ಲೈಟ್? ನೀವು ಅಂದ್ರ ಒಂದ್ ಎಳಿ ಮ್ಯಾಲ ಮಾಡ್ತೀನಿ ಮನೆಗೆ ಕರೆಂಟ್ ಪಾಸ. ಇದಕ್ಕೆ ನಿನ್ನ ಒಪ್ಪಿಗೆ? ಮಾಡಿದೆಲ್ಲ ನೀ ರಾತ್ರಿ ಈ ಮಾತಾಗೈತಿ ನನಗ ಖಾತ್ರಿ. ಮತ್ತೆ ಯಾಕೆ ತಡ ಮಾಡ್ತಿ? ಹಂಗಂದ್ರ ಇದ ರೂಪನ್ಯಾಗ ಜಾಡಸ್. ಹಂಗಾದ್ರೆ ಯಾಕೆ ತಡ ಜಾಡಸ? ಅಲ್ಲ ನಾನಾ ಜಾಡಸ್ ಅನ್ನೋದಾತು ನಾನಾ ಬಡಿ ಅನ್ನೋದಾತು ನಿಂದ ಯಾವಾಗ ಹೇಳ್ತೈತೆ ಅಂತ ಬಾಳ ತೆಗೈತೆ ಅದ್ದ ಹಿಡ್ಕೊಂಡ್ ಅವ್ನ ರನಸ್ಲಿ ಅವಂಗ ತಿಂಡ್ರೆ ಹೆಚ್ಚಾಗೈತೆ ಅವ್ನ ಹಿಡಿದು ಬಾಂಗ್ ಕಣಸಂತ ಅವಂಗ ಬಂದರ ಬಾಲಿ. ನೀ ತಪ್ಪು ತಿಳ್ಕೊಂಡಿ. ಈಗಿನ ಕಾಲದಾಗ ಗಣಸರ ತಿಂಡಿ ಹೆಚ್ಚ ಬಸರಾಗತ್ತಾರ. ಅದಕ್ಕ ಅವನವ್ನ ಅಟ್ಟ ಹುರುಪಿಗೆ ಎದ್ದಾರ ಏನ ಹಟ್ ಹಿಟಿ ಬಂದವ ಯಾರೇ ಗೊತ್ತ. ಹಂಗಾದ್ರೆ ತಡ ಯಾಕೆ ಮಾಡ್ತೀವ ಹೊಡಿ ಹಂಗಂದ್ರ ನಾಟಕ ಮಾಡುವ ಪೋರಿ ಕುಣಿತಾಳೋ ದೋಸ್ತ ಮಾರಿ ಎಬಿಸಿ ತೋರಿಸ ತಾಳೋ ಗಗರಿ ಊರನ ಹುಡುಗರು ಹೌಹಾರಿ ಊರ ಜಾತ್ರೆ ಮಾಡೋಣ ಖಾತ್ರಿ ಬರಬೇಕ ನೀರಾತ್ರಿ ನಮ್ಮೂರ ಜಾತ್ರೆ ಮಾಡೋದು ಖಾತ್ರಿ ಬರಬೇಕ ನೀರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳದ ಬಾರಿ ನಾಟಕ ಮಾಡುವ ಪೋರಿ ಕುಣಿತಳದ ಬಾರಿ ರಬಿಸಿ ತೋರಿಸ ತಾಳೋ ಗಗರಿ ಊರನ ಹುಡುಗರ ಹೌಹಾರಿ ನಮ್ಮೂರ ಜಾತ್ರೆ ಮಾಡೋದು ಖಾತ್ರಿ ಬರಬೇಕ ನೀರಾತ್ರಿ ನಮ್ಮೂರ ಜಾತ್ರೆ ಮಾಡೋದು ಖಾತ್ರಿ ಬರಬೇಕ ನೀರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳದ ಬಾರಿ ಬಾರಿ
ನನ್ನ ಹೆಸರ ಫೇಮಸ್ ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್ ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್ ಮಾಡುವುದೆಲ್ಲ ನೀನ ಮಾಡಿದೆ ಕೈ ಕೊಟ್ಟ ಹುಡುಗನೊಳಗಲ ಹಚ್ಚಿದೆ ಮಾಡುವುದೆಲ್ಲ ನೀನ ಮಾಡಿದೆ ಕೈ ಕೊಟ್ಟ ಹುಡುಗನೊಳಗಲ ಹಚ್ಚಿದೆ ಜಡಿಗಿ ಹಾಕೊಂಡ ಮಲ್ಲಿಗೆ ಹೂವ ತಲಿಯಾಗ ಹಾಕ್ಯಾಳ ಕೆಂಪನ ಹೂವ ನಿಮ್ಮಪ್ಪ ನನಗ ಸ್ವಾಗರ ಮಾವ ನಿನ್ನ ಹುಡುಗಿ ನನ್ನ ಜೀವ ದೊಡ್ಡನ ಗಲ್ಲದ ಹುಡುಗಿ ನನ್ನ ಕನ್ನಗ ನಟ್ಟಾಳು ದೊಡ್ಡನ ಗಲ್ಲದ ಹುಡುಗಿ ನನ್ನ ಕನ್ನಗ ನಟ್ಟಾಳು ನಾಟಕ ಮಾಡುವ ಗೋರಿ ತುಣಿತಳದ ಬಾರಿ ಲಾಲ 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 ಲೇ ಬಡ್ಸಿನ ನೀನ್ ನೋಡಿ ನೀ ಹೋದ ಜಮ್ನ ಹಂಪರ್ ಆಗಿದ್ದೇನ ಬರೇ ಬಟ್ಟ ಎಬ್ಬಸ್ತಾನ ಮಗ ಈಗ ಅಂದ್ರ 3 ಗಂಟೆ ಆತಲ್ಲ ಈಗ ಹೆಚ್ಚಾಗತ್ತದ ಈಗ ಹೇಳ್ತತ್ತದ ಅವಾಗ ತಗೊಂಡಿದ್ ಈಗ ಮತ್ ಸಿಕ್ಕಿರ್ತದ ಎಲ್ಲದಲ್ಲಿ ಅವ ಮಕ್ಕೊಂಡನ ನಿಮ್ಮ ಮಾತು ಮಾಡ್ಕೊಂಡ ನಿದ್ದವಂಗ ಏನ್ ತಪ್ಪಣ ತೋರ್ಸ್ಕೊಂಡ ಬಿಟ್ಟಿಯಲ್ಲ ಆಗ್ಲೇ ಬಾರೋ ನಿನ್ನವ್ ನಮ್ಮ ಅವನ ಗಂಡ ಎಲ್ಲದಿಯೋ ನಿನ್ನವನ ಪಂಡ್ರಾಪುರ ಪಿಂಡ್ರಿ ಎಲ್ಲದಿಯೋ ನಿನ್ನವನ ಕಿಂಗ್ ಫಿಶರ್ ತಗೊಂಡ ಮಕ್ಕೊಂಡ ನಾವು ಅಮ್ಮ ಅವ್ ಬರೋದು ಇನ್ನೂ ಲೇಟ್ ಆಕತ್ತ ಇನ್ನೊಂದು ಹೋಗಿನ ಬಂತ ನಮ್ ಜವಾರಿ ಮಾಡಕ್ ಬಂತ ಬಾಲೆ ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ ಹೌದಾ ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ ರೊಕ್ಕ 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 ಬಿಟ್ಟು ನಿಮ್ಮವನ ಪೂರ ಬಿಟ್ಟು ಯಪ್ಪ ಹಿಡ್ದಿನೋ ಯಪ್ಪ ನನ್ನ ಬುಟ್ಟಿನ ಗಟ್ಟಾಗಿ ಹಿಡ್ದಿನಿ ನಾಜಿ ಬಿಟ್ಟು ನೀನು ಅವನ ಮತ್ ಬಿಟ್ಟಂದ್ರೆ ಏನ್ ಹೇಳ್ತಾರ ಸಂಧಿ ತಿರುಗಾಡಕ ಸಂಧಿ ಕಾಯಕ ಸಂಧಿ ತಿರುಗಾಡು ನನ್ನ ಮಗ ಹುಲಿ ಮಾತಾಡ್ಬೇಕಾರೆ ಇಲಿಗಳೆಲ್ಲ ಸೈಲೆಂಟ್ ಆಗಿರ್ಬೇಕು ಇಲಿಗಳೆಲ್ಲ ನೀ ಪೂಚ್ ಬೇಡ ಪೂಚ್ ಅವ್ರಿಗೆ ಏನು ಮಾತಾಡವತ್ತೇಳ ಇಲ್ಲ ಅವ್ರು ನಮ್ ದೊಡ್ಡಪ್ಪಗಳಿದ್ದಂಗ ಹುಲಿ ಜಿಗಿತ ಅಂದ್ರೆ ಇಲಿನ ಹಾಕಾವು ದೊಡ್ಡಪ್ಪಗಳಲ್ಲ ಅವ್ರ ಮತ್ ಯಾರು ಮಾಮ ಯಾ ಮಾಮ ನೋಡ್ಯಾರ ಅರ್ಧ ಮುರ್ಧ ಡ್ರೆಸ್ ಹಾಕು ಹುಡುಗಿನ ಯಪ್ಪ ನಾನ್ ಸಂಧಿ ತಿರ್ಗಾಡಕತ್ತಿಲ್ಲೋ ಯಪ್ಪ ಮತ್ತೆಲ್ಲಿ ತಿರ್ಗಾಡಕತ್ತಿ ಓ ನಿನ್ನವನ ಮಾಸ್ತರ ನಮ್ಮ ಅಪ್ಪನ ಮೈಯಾಗಿನ ನರ ಇನ್ನೂ ಸಡ್ಲಾಗಿಲ್ಲ ಇನ್ನೂ ಸಡ್ಲಾಗಿ ಒಂದು ಗುಮ್ರ ಇಲ್ಲ ಕಬಡ್ಡಿ ಹಾಕ್ತೇನೆ ಕಬಡ್ಡಿ ಹೋಗಿರಿ ಒಂದು ಕಬಡ್ಡಿ ಹಿಂಗ ಕಬಡ್ಡಿ ಚಾಂಪಿಯನ್ಯಾಗ 8 ಮಂದಿ ಜಿಕ್ಷನ್ ಯಾರಿಗೆ ಗೊತ್ತಿಲ್ಲ ಅಗರಿಲ್ಲ ನೀವು ದೊಣ್ಣಗಾಯಿ ಮೂಗ್ನಿ ಅಂತವಣ ಒಂದು ಕೊಡಬಾರ್ ಕೊಟ್ಟನೆ ಅಂದ್ರೆ ಬೆಲ್ಲನ ಗಡಿ ನಿನ್ನವನ ಲೇ ಸಿದ್ಧ ನನ್ನ ಮಗಳ ಕೈ ಹಿಡಿದು ಕುಣದಾಡ್ಬೇಕಾದ್ರೆ ಎಷ್ಟು ಸೊಕ್ಕಲೇನಿಂದ ಯಾರ ಇವಳಪ್ಪ ನನ್ನ ಹೆಸರು ಹೇಳ ಎಡವಟ್ಟಿ ಹಿಂಗಾಗಿ ಕೇಳ್ತೀವೋ ಸಣ್ಣ ಹುಡುಗತ್ತೆ ನಾವು ಈ ಎಡವಾಟಳು ಗೊತ್ತಿದ್ರು ಮತ್ತ ನನ್ನ ಮಗಳ ಮ್ಯಾಲ ಜಿಗದಾಡಗತ್ತಿಲ್ಲ ನೀನ್ ಎಷ್ಟರ ಸೊಕ್ಕಿರ್ಬೇಕಂತೇನೆ
ನಿನ್ನ ಕಣ್ಣ ಕಿತ್ತನ ಮಗನ. ಯಪ್ಪ ಇವ್ರ ಕಣ್ ಕೀಳ್ಬೇಡ. ಮತ್ತೇನು ಕಿಳ್ಳಿ ಎರಡು ಕೈ ಕೀಳ್ಳನ. ಯಪ್ಪ ಬೆನ್ನ ಹತ್ತಂಗಿಲ್ಲ ಅಪ್ಪ. ಯವ್ವ ಯವ್ವ ನೀನ್ ಅವನು ಹೇಳ. ನಾ ಏನು ಮಕ್ಕೊಂಡಿನಿ ಲಡ್ ಹೇಳ ನೀನ್ ಅವ್ನು ಹೇಳಂತ. ಅಲ್ಲ ಗಡ್ದ ಕಮ್ಗೋತಾರ ಇಲ್ಲೇ ನೀ ಅಂತೀನಿ. ಸಿದ್ಧ ನೀ ಯಾಕೆ ಇಲ್ಲಿ ಬಂದಿಲ್ಲ? ಈ ಹೊಸ ಪ್ಲಾಟಿಗೆ ಲೈನ್ ಇರಕಂತ ಬಂದು ನೋಮವ. ನಾಯೇನ್ ಹೊಡ್ಯಾಕ ಬಂದಿಲ್ಲ ನೀ ನನ್ನ ಮಗಳ ನಾಯನ್ ಹೊಡ್ಯಾಕ ಬಂದಿ. ನನ್ನ ತೆಲಿಬ್ಯಾ ಕೆಡಬಾರ್ದ ಕೆಟ್ಟ ಅಂದ್ರೆ ನನ್ನ ಮಗಳ ಕಪಾಳ ಬಡಿಯಾಕತ್ತಾಳ. ಮೊದಲ ಸಿಟ್ಟಿಗೆ ಅದ್ನ ಅಂದ್ರೆ ನಿನ್ನ ಕಪಾಳ ಕೊಡ್ಬೇಕಾಗತ್ತ ನೋಡ. ಮತ್ತ ಏ ಇಲ್ಲ ಮೂವ, ನಿನ್ನ ಮಗಳ ಹಣ್ಣು ನೋಡಕ್ ಬಂದಿದ್ನಿ. ಹಣ್ಣು ನೋಡಾಕ್ ಬಂದ ಕೇಳ್ತಾವ ನಿನ್ನ ಕಣ್ಣ. ಹೋಲ ಹೋಗು ನಡಿವ. ಸಿದ್ಧ ನಾ ಹೊಕ್ಕಿಲಿ ಕಡ್ ಬಾವಣೆ ನಿಂದೇ ಬೈ. ಹಗಲ ಮುಗ್ಲ ಪರದೆಯಿಂದ ಹೋಗ್ತಿಲ್ಲ. ಪರದೆಯಿಂದ ಏನೈತಿ ನಿನ್ ಕೆಲಸ? ಅಲ್ಲೊಬ್ಬಾಕಿ ಅಂಟಿ ಅಂಟಿ ನಿಮ್ಮ ಅಂಟಿ ಹೋದ ಇಂದ ನಾಳೆ ನೀನು ಡಂಕ್ ನಕ್ಕ ನಕ್ಕ ಇನ್ನೂ ಐತಿ. ಹೋಗೋ ಮಗ ಅದಿ ನಿನಗ. ಈಗ ನೀ ಬರಾಕ ಇನ್ನಾರು ಧೂಳ ಎಬ್ಸಾಕ. ನಿನಗ ಅಂಟಿಗಳು ಸಿಗ್ತಾರ, ನಿನಗೆ ಸಿಕ್ರ ಬಾಯಾಗ ಇವ್ರೇನು ಕೊಯ ಅಂಸಾರ ಅಂತ ಹಿಡ್ಕೊಂಡ್ ಗಲ್ಲ ಕಡಿ. ಅಪ್ಪ ಯಾರ್ದು ಚಸ್ಮಾದ ಮಾಸ್ತರಂದ ತೊಂಡಿ ಹಣ್ಣು ಇದ್ದಂಗ ಐತದ ಕಡಿ. ಅವಂದ ಕಚಕ್ನೆ ಸೇಬೋನ್ ಕಡ್ದಂಗ ಆಗಿರ್ಬೇಕು ನೋಡಿ ನಿನಗ. ಈಗ ಹೆಂಗ್ ಮಾಡುದು ಹೇಳ ಜಿಗಿನ ಬೇಡ ನೀ ಬರಗಟ್ಟಿ ಅಂತ ನನಗೆ ಗೊತ್ತೈತಿ. ಹೆಣ್ಮಗಳ ಕಂಡಂಗ ಕಾಣಲ್ಲ ನನಗವ. ಸರ ನಿಮ್ಮನ್ನ ಎಲ್ಲೇ ಮುಡ್ಸಾಕತ್ ನನ್ ಎಲ್ಲೋ ನೋಡಿದಂಗ ಆಗತೈತೇನ. ಮುಗಿಸಾಕ್ ಇರೋ ಬರೋದು ಇಟನೆಲ್ಲ ಅದನ್ನ ತೆರದ್ ಹಾಕಿ ಬಿಡವ್ ನೀನು. ನಾನು ಬಡಿದೆ ಅಲ್ಲ ಆಗಲೇ ನೀನು. ಏ ಹುಡುಗಿ ಹೋಗುದು ಅಕ್ಕಿ ಇನ್ನೊಂದು ಗೆತ್ತೆ ಇನ್ನೊಂದಿಟ್ಟು ಒಗದ ಹೋಗೋಣ. ಸಿದ್ಧ ಬಿಡದ್ ಬೇಡ ಬಿಡದ ಬೇಡ. ಇನ್ನೊಂದಿಟ್ಟು ಹೆಣ ಎತ್ತು ನೀಗ ಎತ್ತೆ ಬಿಡೋಣ. ಬೈ ಎತ್ತೋಣ ತಗೊಂಡ್ ನಡ ಬರಕ. ಈ ಜಾಗಿತ್ತಾಗ ಕಾಲ್ ಹಾಕಿ ಮಾಡ ಜಾಗಿತ್ತಾಗ ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ. ನಡೂರಾಗ ಕಚ್ಚ ಕಚ್ಚ ಕಡಿಮೆ ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ. ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡ್ವಾನೆಲ್ಲ ಯಾರ ಚಿಕ್ಕಿ ನನಗಿಲ್ಲ. ಹರಿವ ಮತ್ತೆ ನಡುವೂರಾಗ ಕಡದರ ಕಡಿಲಿ ತಲಸಿನಿ ಬಿಡುದಿಲ್ಲ. ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡ್ವಾನಲ್ಲ, ಯಾರ ಸಿಕ್ಕಿ ನನಗಿಲ್ಲ. ನಿಮ್ಮ ಪಾಡ್ವಾನಲ್ಲ, ಯಾರ ಸಿಕ್ಕಿ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಗೆಳತಿ ನನ್ನಿಂದ. ಗೆಳತಿ ನೋಡುವ ಮುಂದಿಂದ ಕತ್ತಾಗಿ ನಿಂತದ ನಾಯಲ್ಲ. ಈ ನಗದಿಯಗಲಿ ಗೆಳತಿ ನಿನ್ನ ಸಂಬಂಧ. ಈ ನಗದಿಯಗಲಿ ಗೆಳತಿ ನಿನ್ನ ಸಂಬಂಧ.
ತರದಿನಿ ಬಿಡುದಿಲ್ಲ ಬಿತ್ತರ ಜಾತಿ ಮಗನಲ್ಲ ನಾ ತಿಳ್ದಾಗ ಹಗರಿಲ್ಲ ನಿಮ್ಮ ಪಾಡ್ವಾನಲ್ಲ ರಾಜ್ಯಕ್ಕೆ ನನಗಿಲ್ಲ ನಿಮ್ಮ ಪಾಡ್ವಾನಲ್ಲ ರಾಜ್ಯಕ್ಕೆ ನನಗಿಲ್ಲ ಸಿದ್ಧ ನಮ್ಮಪ್ಪ ಅಂತ ಮನೆ ಕಂಡ ಹಾ ನಾನೇನು ಹೋಗಿ ಬರ್ಲಿ ಹಂಗಂದ್ರ ಹಣ್ಣು ಇನ್ನೊಂದಿಷ್ಟು ಉದವ್ ಮಾರ್ಕೊಂಡು ಬರ್ತೀನಿ ಅಂತ ಆಯ್ತಾ ಬಾಯ್ ಬಾಯ್ ನನಗಂತೂ ಬೇಕಾಗಿಲ್ಲ ಹುಡುಗಿನ ನಮ್ಮ ಪ್ರೀತಿ ಒಡದೋ ನಂಬಿದ ಗೆಳೆಯನ ನಂಬಲೇಳ ಯಾರನ ನುಡದ ಸಾಯತೇನ ನಂಬಲೇಳ ಯಾರನ ನುಡದ ಸಾಯತೇನ ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದನು ಮರಿಲ್ಯಾಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಡದನೋ ನಂಬಿದ ಗೆಳೆಯನ ಪಾರ್ವತಿ ಈ ಶೃಂಗರಿಸಿದ ದಟ್ಟೆಯನ್ನು ಧರಿಸಿ ನೀನು ಏತಕ್ಕೆ ಹೊರಟಿದೆ ರೀ ಕಾರ್ತಿಕ ಮಾಸದ ಕೊನೆ ಶನಿವಾರ ಅದಕ್ಕೆ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಏನೆಂದು ಬೇಡಿಕೊಂಡೆ ಆ ಮಾರುತೇಶ್ವರನಲ್ಲಿ? ನಿಮಿಷ ಬಿಡದೆ ನೀವು ಹೇಗೆ ಶ್ರೀರಾಮನ ಭಕ್ತಿಯಲ್ಲಿ ಮುಕ್ತಿರಾಗಿದ್ದರೋ ಅದೇ ರೀತಿ ನನ್ನ ಪತಿಯ ಸೇವೆಯಲ್ಲಿ ನನ್ನನ್ನು ತುಡುಗಿಸಂತ ಆ ದೇವರಲ್ಲಿ ಬಿಡ್ಕೊಂಡೆ ಅಷ್ಟೇ ರೀ. ಎಂಥ ಸದ್ಗುಣದ ಹೆಂಡತಿ ಸಿಕ್ಕಿಲೆ ನನ್ನ ಬಾಳಿಗೆ. ನಿನ್ನಂಥ ಮಡದಿ ಸಿಗಬೇಕಾದರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕು. ಹಾಗಂತ ಈಗ ನಿತ್ಯ ಹರುಷದ ಹೊನಲು ಬೆಳಕಿನಲ್ಲಿ ಕಿರುನಗೆ ಬೀರುತ್ತಾ ಹಾಡುಬರೇ ನನ್ನ ರಾಣಿ. ಪತಿ ಆಜ್ಞೆ ಶಿವನಾಜ್ಞೆ ಅಂತ ತಿಳ್ಕೊಂಡೆ. ನಿಮ್ಮ ಮಾತಿನಂತೆ ಆಗ್ಲಿ. ನನ್ನ ಪ್ರೀತಿ ನಿನಗೆ ಸೀದಾಭಿಷೇಕ ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ ಪ್ರೇಮ ಸಂಗಮ ಪೂಜೆಗೆ ತಂದೆಸಿದ ನಿನ್ನೊಲಗೆ ಪ್ರೇಮಗಾನ ಗೆಳತಿ ಇದೆ ಮನಸ್ಸು ಕರೆದು ಬಿಡಿವಾಡ ಮಾಲಿಕ ಹೃದಯ
ನೆನಪುವೆ ಚಿಂತೆಗೆ ಸಂಜೆಯದ ಕಿರುಕುಳಿ ನಾ ತಂದೆ ನಿನ್ನ ಪಾದಕ್ಕೆ la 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 ಬನ್ನಿ ಈಗಲಾದ್ರೂ ಊಟ ಮಾಡಿವಿರಿ ಅಂತ ಹಾ ತೆಗೆದುಕೊಂಡು ಬನ್ನಿ. ಎಷ್ಟೊಂದು ರುಚಿಯಾಗಿದೆ ಇವತ್ತಿನ ಅಡುಗೆ. ಶಿವರಾಮ, ನಿಲ್ಲಿಸು ನೀವು ಊಟ ಮಾಡುವುದನ್ನು. ನಿನ್ನ ಬಾಯಿಯಲ್ಲಿ ಎಂಥ ಮಾತು? ಇದು ಯಾರ ಮನೆ ಅನ್ನ ಎಂದು ತಿಳಿದು ಈ ಪರದೇಶ ಬಿಡಬೇಕಾರಿ ಹೆಣ್ಣಿನ ಕೈಯಿಂದ ಊಟ ಮಾಡುತ್ತೇನೆ. ಅಣ್ಣ, ಈ ಮಾತು ನನಗಾಗಿಯೇ? ನೀ ಹಿಡಿದ ಕೈ ತುತ್ತಿಗಾಗಿ. ನೀ ಕುಳಿತರೆ ಈ ಜಾಗ ನಂದು, ನೀ ಹಿಡಿದಿರುವ ಈ ಹಣ್ಣನ್ನು ನಂದು. ಮರ್ಯಾದೆಯಿಂದ ತಾಟನ್ನು ಕೈ ಬಿಡುವುದನ್ನ. ಅಣ್ಣ, ನನ್ನ ಮೇಲೆ ಇಷ್ಟೊಂದು ಕೋಪ? ಮರ್ಯಾದೆಯಿಂದ ತಾಟನ್ನು ಕೈ ಬಿಡಲೆ. ಅಣ್ಣ ಎಂದು ಇನ್ನೊಂದು ಸಾರ ತೀರಿದರೆ ನನ್ನ ಕಣ್ಣುಗಳು ಕೆತ್ತು ಹಾಕಿಬಿಟ್ಟನು ಬಡವ ಎಂದು ಯಾರನ್ನು ಹೇಳದೆ ಕೇಳದೆ ಎಂದು ಈ ಪರದೇಶ ಬಡಬೇಕಾರಿ ಹಣ್ಣಿನ ಕೈ ಹಿಡಿದೆಯೋ ಅಂದಿಗೆ ನನ್ನ ನಿನ್ನ ಋಣ ಸಂಬಂಧ ಹರಿದು ಹೋಯಿತು. ಮರ್ಯಾದೆಯಿಂದ ಈ ಬಂಡ ಹೆಣ್ಣನ್ನು ಕಟ್ಟಿಕೊಂಡು ನೀನೆಲ್ಲರೂ ಹೊರ ಹೋಗದಿದ್ದರೆ ನಾನು ನಿನ್ನ ಕುತ್ತಿಗೆ ಹೊರ ತಳ್ಳಬೇಕಾಗುತ್ತದೆ. ಎತ್ತರದ ಮಾತನಾಡು. ಯಾಕ್ರೋ, ಏನಿದು ನಿಮ್ಮ ಇಬ್ಬರ ಮನೆಯಲ್ಲಿ ಈ ಗಲಾಟೆ? ಏನಿದು ಚೆಲ್ಲಿದ ಅನ್ನದಗಳು? ಏನಿಲ್ಲ ಕಾಟೇಕೆ ಹೀಗೆ ಬಿದ್ದಿರುವೆ? ಏನಿಲ್ಲನಾ, ಈ ಮನೆಯಲ್ಲಿ ಯಾವ ಗಲಾಟೆಯೂ ಇಲ್ಲ. ಹಾ, ನಾನೇ ಊಟ ಮಾಡುವಾಗ ಈ ತಟ್ಟೆ ಕೈ ಜಾರಿ ನೆಲಕ್ಕೆ ಬಿತ್ತು ಅಷ್ಟೇ. ಸುಳ್ಳು. ಇವನ ಕಲ್ಲಿರೋ ತಾಟು ನಾನೇ ಒದ್ದ ಕೆಡದಿದ್ದೇನೆ. ಯಾಕೆ ತಮ್ಮ ಹೀಗೇಕೆ ಮಾಡಿದೆ? ಬೆಲೆ ಬಾಳುವಂತ ನನ್ನ ಕೊರಳಲ್ಲಿ 5 ತೊಲೆ ಚಿನ್ನದ ಸರವನ್ನು ಕದ್ದಿದ್ದಾನೆ. ಅದಕ್ಕೆ ಕದ್ದವನು ನೀನಿರದಿದ್ದರೆ ನನ್ನ ತರ ನಿನ್ನ ಕೊರಳಲ್ಲೇ ಏಕೆ ನೇತಾಡುತ್ತದೆ? ಹಾ, ನೋಡಲಿ ಅವನ ಕೊರಳಲ್ಲಿ. ಏಕೆ ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳಿ ಈ ಅಣ್ಣನ ಮನಸ್ಸನ್ನು ನೋಯಿಸುತ್ತಿರುವೆ ಅಣ್ಣ? ನೀನೇ ಜಾತ್ರೆ ನಿಮಿತ್ತವಾಗಿ ನಿನ್ನ ಕೊರಳಿಗೆ ಹಾಕಿಕೊಳ್ಳು ಎಂದು ಪ್ರೇಮದಿಂದ ಕೊಟ್ಟು ಈಗ ಸರಕದ ಕಳ್ಳ ನೀನೇ ಎಂದು ಹೇಳ್ತಿಯಲ್ಲ, ಇದು ಯಾವ ನ್ಯಾಯ? ನ್ಯಾಯ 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 ವಿಚಾರಿಸಲಿಕ್ಕೆ ಇದು ಕೋರ್ಟನೂ ಅಲ್ಲ, ಕಚೇರಿನೂ ಅಲ್ಲ. ಇದೊಂದು ತಪ್ಪು ತಿದ್ದಿಕೊಳ್ಳುವುದಕ್ಕಾಗಿ ಇದೊಂದು ನಾಟಕ ಹೇಳುತ್ತೇನಲೇ. ಹೊಡೆ ಅಣ್ಣ, ಹೊಡೆ. ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ನಾನು ಸರಕದ ಕಳ್ಳನೆ ಎಂದು ಮಾತ್ರ ನುಡಿಯಬೇಡ. ನಿನ್ನ ಕಾಲಿಗೆ ಬೀಳುತ್ತೇನೆ. ಸರಿ, ಆಚೆಗೆ ನೀಚ. ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗೆಲ್ಲಿದೆ? ಸಿಕ್ಕ ಗಂಡಸರ ಜೊತೆ ಸರಸವಾಡಿ ಸಾಕಷ್ಟು ಇರಿಸು ತುಂಬಿಕೊಂಡ ಬಂದ ಈ ಹೆಣ್ಣಿನ ಕೈ ಹಿಡಿದ ನಿನ್ನಂತ ಸಣ್ಣನಿಗಿಲ್ಲ ಆ ಯೋಗ್ಯತೆ. ಅಂಡ, ನನ್ನ ಸಾಧ್ವಿ ಶಿರೋಮಣಿ ಆಡಿಗಿದ ನನ್ನ ಹೆಂಡತಿಗೆ ಆಡಿದ ನುಡಿ. ನನ್ನ ಅಣ್ಣ ಅಂದನಂತೆ ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ. ಬೇರೆ ಯಾರಾದರೂ ಆಗಿದ್ದರೆ ಎಷ್ಟೊತ್ತಿಗೆ ಅವರ ಎದೆಯನ್ನು ಸಿಳಿಪಿಸಿ ರಕ್ತ
ಎಲ್ಲವನ್ನ ಕುಡಿದು ಬಿಡುತ್ತಿದ್ದೆ. ಆದರೆ ಇಲ್ಲಿವರೆಗೆ ಈ ಮನೆಯಲ್ಲಿ ಉಂಡ ಅನ್ನದರುಣ ನನ್ನನ್ನು ಶಾಂತ ಮಾಡ್ತಾ ಇದೆ. ಇಷ್ಟೆಲ್ಲ ಕೋಪ ತುಂಬಿಕೊಂಡಿರುವ ನಿನ್ನ ಸೊಕ್ಕು ನನ್ನ ಹತ್ತಿರ ನಡೆಯುವುದಿಲ್ಲ. ಪಾಪ, ತಂದೆ ತಾಯಿಯ ಸತ್ತ ಮಗ ಎಂದು ನಿನ್ನ ಮರ್ಜಕ್ಕಾದರೆ ನನ್ನ ಮೇಲೆ ನಿನ್ನ ಸವಾಲನಲೇ ಶಿವರಾಮ. ಹಾ, ನಡೆಯಿಂದ ಈ ಮನೆಯಿಂದ ಆಚೆ. ಅಣ್ಣ, ಹಿರೇಯಣ್ಣ, ನೀನಾದರೂ ಹೇಳಣ್ಣ ಈ ಅಣ್ಣನಿಗೆ. ಇಲ್ಲಿವರೆಗೆ ನಿಮ್ಮೊಂದಿಗೆ ಅಮೃತವನ್ನು ಉಂಡು ಬೆಳೆದ ನಾನು ಇಂದು ನಿಮ್ಮಿಂದ ಆಗಲಿ ಹೊರಗೆ ಹೋಗಬೇಕೆ? ನಮ್ಮಿಂದ ಅಗಲಿ ಹೋಗದಿದ್ದರೆ ಈಗ ನೀನು ಇವಳ ಕುತ್ತಿಗೆ ತಟ್ಟಿದ ತಾಳಿಯನ್ನು ನನ್ನ ಎದುರಿಗೆ ಕೆತ್ತು ಹಾಕಿಬಿಡು. ಅಂದಾಗ ನಿನಗೆ ಈ ಮನೆಯಲ್ಲಿ ಸ್ಥಾನ. ಇರದಿದ್ದರೆ ಕಟ್ಟಿಕೊಂಡು ಹೊರಬೇಳು ಈ ಹೆಣ್ಣಿನೊಂದಿಗೆ. ಪ್ರತ್ಯಕ್ಷ ಪರಮಾತ್ಮನ ಸಾಕ್ಷಿಯಾಗಿ ಇವಳ ಕೊರಳಿಗೆ ಕಟ್ಟಿದ ಮಾಂಗಲ್ಯವನ್ನು ಹರಿದು ಬಿಸಾಕಬೇಕೆ? ಅಣ್ಣ, ಹಿರಿಯಣ್ಣ, ಈ ಅಣ್ಣನ ಮಾತು ನಿನಗೆ ಸರಿ ಕಾಣುತ್ತಿದೆ ನನ್ನ? ಹೇಳಣ್ಣ, ಹೇಳು. ನಾನು ಸರಕದ್ದ ಕಳ್ಳನೆ ಎಂದು ನಿನ್ನ ಆತ್ಮ ನಂಬಿದರೆ ಈಗಲ ಕತ್ತು ಹೆಚ್ಚಿಗೆ ಬಂದು ಬಿಡೋಣ. ಸಂತೋಷದಿಂದ ಸತ್ತು ಹೋಗುತ್ತೇನೆ. ಆದರೆ ನಿರಪರಾಧಿಯಾದ ಈ ಹೆಣ್ಣಿಗೆ ಬೈದು ತಾಳಿ ಕಿತ್ತಿಸುವಂತೆ ಮಾತನಾಡಬೇಡಣ್ಣ. ಸರಿ, ಆಸ್ತಿಗೆ ನೀತ ಜನ ಮೆಚ್ಚಿದ ನಾಯಕನೆಂದು ಹೆಮ್ಮೆಯಿಂದ ಈ ಕಾರ್ಬಾರ ಮಾಡುತ್ತೀಯ ನಿನ್ನ ನಿಯತ್ತಿನಿಂದ. ಎಂದು ನನ್ನ ಮನೆಯನ್ನೇ ಮರೆತಿದ್ದ ನೀನು ನಾಳೆ ಈ ಸಮಾಜವನ್ನೇ ಮರೆಯದೆ ಬಿಡಲಾರೆ. ಬಲರಾಮ, ಏನಲೇದು ನೀನು ತಮ್ಮನಿಗೆ ಚುಚ್ಚಿ ಮಾತನಾಡುತ್ತಿರುವುದು? ನಿಜವಾಗಲೂ ಅವನ ಕಳ್ಳತನ ಮಾಡುವ ವ್ಯಕ್ತಿಯವನಲ್ಲ. ಈ ಕಳ್ಳನ ಮಾತ ನೀನು ನಂಬೋದಾದರೆ ನೀನು ಹೊರಟು ಹೋಗಿಬಿಡು ಈ ಮನೆಯಿಂದ. ಇವರಲ್ಲ ಅಣ್ಣ, ಇವನೊಂದಿಗೆ ವಾದಿಸಿ ನಿನ್ನ ಮನಸ್ಸನ್ನು ಏಕೆ ನೋಯಿಸಿಕೊಳ್ಳುತ್ತಿರುವೆ ಅಣ್ಣ? ನೀನು ನನ್ನ ಪಾಲಿಗೆ ಬಂದ ಕರ್ಮ ನಾನು ಅನುಭವಿಸುತ್ತೇನೆ. ತೆಗೆದುಕೊಳ್ಳಣ್ಣ ಈ ನಿನ್ನ ಚಿನ್ನದ ಸರವನ್ನು. ಇನ್ನು ಕ್ಷಣ ಕೂಡ ಅವಕಾಶವಿಲ್ಲ ನಿಮಗೆ ಮನೆಯಲ್ಲಿ. ಹೊರಟು ಹೋಗಿ ಬಿಡರಿ. ಅಣ್ಣ, ಹಿರಿಯಣ್ಣ, ಕುರಿ ಕಾಯುವ ಕುರುಬನೊಬ್ಬ ತಾನು ಸಾಕಿದ ಕುರಿಯನ್ನು ಆ ಕಟುಕರಿಗೆ ಮಾರಿದಂತೆ ಎಂದು ನೀವು ನನ್ನನ್ನು ಆ ಕಟುಕರಿಗೆ ಬಲಿ ಕೊಡುತ್ತೀರೇನಣ್ಣ? ಹೇಳಣ್ಣ. ಮತ್ತೆ ಅದಾದರೂ ಏನು ಅಂತ ಹೇಳಣ್ಣ. ಮತ್ತೆ ಅದರ ಮಗಳಿದರೆ ನಿನ್ನನ್ನು ಕಟ್ಟಮೆಯ ಚರ ಮಾಡೋ ಸುಲಿಬೇಕಾಗಿತ್ತು. ಎತ್ತರದಿಂದ ಮಾತನಾಡು. ನಾನು ನಿಮ್ಮ ಒಡ ಹುಟ್ಟಿದ ತಮ್ಮ ಅಲ್ಲ ಅಂತ ನನಗೆ ಈ ಶಿಕ್ಷೆ. ಆಗಲಪ್ಪ, ಆಗಲಿ. ಹುಟ್ಟಿಸಿದ ದೇವರಿಗೆ ಕೂಡ ನೆನಪಿರಲಿ ನನ್ನ ಸ್ಥಿತಿಗತಿ. ಅಣ್ಣ, ಬಾಣ ಬಾ, ನಾನು ಹೋಗುತ್ತೇನೆಂದ ತಕ್ಷಣ ಎಲ್ಲಿವರೆಗೆ ನಿಮ್ಮೊಂದಿಗೆ ಉಂಡು ಬೆಳೆದ ಈ ಕೈಗಳು ಎಂದು ಒಂದೇ ಒಂದು ಸಾರಿ ನಿಮ್ಮನ್ನು ಅಪ್ಪಬೇಕಂತ ಹಾತೊರೆಯುತ್ತಿದೆ. ಅದಕ್ಕಾಗಿ ಬೇಗ ಬಾಣ. ಈ ನಿನ್ನ ವೇದನೆಯನ್ನು
ನಾನು ಬದುಕಲಾರೆ ಶಿವರಾಮ, ನಾನು ಬದುಕಲಾರೆ. ನೀನು ಬದುಕಲೇಬೇಕಣ್ಣ, ನೀನು ಬದುಕಲೇಬೇಕು. ಮುಂದೊಂದು ದಿನ ಈ ನಿನ್ನ ತಮ್ಮಂದಿರದರ ಜೀವನದ ಚರಿತ್ರೆಯನ್ನು ನೀನು ಕಣ್ತುಂಬ ನೋಡಲು ಬದುಕಲೇಬೇಕು. ಆದರೆ ಈಗ ನಿನ್ನ ಒಡಲಿನಿಂದ ಹೋಗುವ ಈ ನಿನ್ನ ತಮ್ಮನಿಗೆ ನೀನಾದರೂ ಒಂದು ಸಲ ಆಶೀರ್ವಾದ ಮಾಡು. ಶಿವರಾಮ, ಇವನ ನುಡಿ ಕೇಳಿ ಈ ಮಾಯಾಜಾಲಕ್ಕೆ ಸಿಲುಕಿ ನಿನಗೆ ಆಶೀರ್ವಾದ ಮಾಡೋ ಶಕ್ತಿ ಕೂಡ ನಾನು ಕಳೆದುಕೊಂಡಿದ್ದೀನಪ್ಪ. ಆದರೆ ಒಂದು ಮಾತಪ್ಪ, ನ್ಯಾಯಕ್ಕೆ ನೀನು ತಲೆಬಾಗಿ ಧರ್ಮವೇ ನನ್ನ ಉಸಿರೆಂದು ಈ ಮನೆತನ ಈ ಕೀರ್ತಿ ಕೊಡು ಮಗನೇ, ಕೊಡು. ಇದೇ ನಾ ನಿನಗ ಮಾಡುವ ಪರಮಾಶೀರ್ವಾದ. ಪಾರ್ವತಿ, ಪತಿಯೇ ಪರಮಾತ್ಮನೆಂದು ನಂಬಿ ನಡೆಯಮ್ಮ. ಆಯ್ತು ಮಾವ, ನಿನ್ನ ಮಾತೇ ನನಗೆ ವೇದ್ಯವಾಕ್ಯ. ನೀನು ಹಾಕಿಕೊಟ್ಟ ದಾರಿಯೇ ನನಗೆ ದಾರಿ ದೀಪ ಅಂತ ನಾನು ತಿಳ್ಕೊತೀನಿ ಮಾವ. ಅಮ್ಮ ಗ್ರಹ ದೇವತೆ, ಒಟ್ಟ ಬಟ್ಟೆಯಿಂದ ಹೊರ ಹೋಗುವ ಈ ನಿನ್ನ ಕಂದಮ್ಮನಿಗೆ ನೀನಾದರೂ ಒಂದು ಸಲ ಆಶೀರ್ವಾದ ಮಾಡಮ್ಮ. ಮಹಾಮಾತೆ, ನಿನಗೆ ನನ್ನ ಕೊನೆಯ ನಮಸ್ಕಾರಗಳು. ಅಣ್ಣ ಅಣ್ಣ ಅಣ್ಣ. ಯಾಕೆ ಹೇಳ್ತಾ ಇದ್ದೀಯ? ನಾಡಿಲ್ಲವ ನಿನ್ನ ಪಾಲೆಗೆ. ನಡೆ ಒಳಗೆ. ಬರೆದ ಕವಿತೆ, ಬರೆದ ಕವಿತೆ, ಭಾವವಿಲ್ಲದ ಗೀತೆಯು, ಆ ಕವಿತೆ ಬರೆದ ಕವಿತೆ. ವಿಧಿರಾಟವಿ, ನನ್ನಿಂದ ನನ್ನ ತಮ್ಮನನ್ನು ದೂರಾಗಲೆಂದು ನನ್ನ ಹಣೆ ಬರದಲ್ಲಿ ಬರೆದೆ. ಅಯ್ಯೋ, ತಂದೆ ತಾಯಿಗಳ ಇಲ್ಲದ ಆ ಕಂದನಿಗೆ ನಾನು ಉಣಿಸಿದ ಕೈ ತುತ್ತು ಇಂದು ಕಳಚಿ ಹೋಯಿತೆ. ನೂರಾರು ಚಿಂತೆ, ಇದು ಮೂರು ನೀಲದಂತೆ. ಬಾಳಲ್ಲಿ ನೂರಾರು ಚಿಂತೆ, ಇದು ಮೂರು ನೀಲದಂತೆ. ದೂರಾರು ಶ್ರೀರಾಮ, ಪಾರ್ವತಿ,
ಸೃಷ್ಟಿಕರ್ತ ಇಂತು ಪರಿಯಾಗಿ ಸೃಷ್ಟಿಸಿದೆಯಾ ನನ್ನ ಜೀವನದ ಚರಿತ್ರೆಯನ್ನು? ಹೊಡೆದ ತಂದೆಗಿಂತ ಹೆಚ್ಚಾಗಿ ಸಾಕಿದ ಆ ನನ್ನೆದುರಿಗೆ ಸರಕದ್ದ ಕಳ್ಳನೆಂದು ಅಪವಾದಕ್ಕೆ ಗುರಿಯಾಗಿಸಿದೆಯಾ ದೇವನೇ? ಹೇಳು ತಂದೆ, ಹೇಳು, ನಾನು ಸರಕದ್ದ ಕಳ್ಳನೇ ಎಂದು ನಿನ್ನ ಆತ್ಮ ನಂಬಿದರೆ ಈಗಲೇ ಸುಟ್ಟು ಹಾಕಿ ಬಿಡು ನಿನ್ನ ಉರಿ ಗಣ್ಣಿನಿಂದ. ಸ್ವಾಮಿ, ಅಳಬೇಡಿ ಸ್ವಾಮಿ, ಅಳಬೇಡಿ. ನೀವು ನನ್ನ ಕೊಳ್ಳೆಗೆ ತಾಳಿ ಕಟ್ಟಿದ ಸ್ಥಿತಿಗಾಗಿ ನಿಮಗೆ ಇಂಥ ಸ್ಥಿತಿ ಬಂದು ಒದಗಿದ್ದೀರಿ. ಸಬ್ಬಾಸ್ ಶಿವರಾಮ, ನಿನಗಿಂತ ಮುಂಚಾಲೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಇದಕ್ಕೆಲ್ಲ ಕಾರಣ ನನ್ನ ಅಣ್ಣ ಕಾಶಿರಾಮ ಹಾಗೂ ಎಡವಟ್ಟವರೇ. ಗೆಳೆಯ, ಇದಕ್ಕೆಲ್ಲ ಕಾರಣ ಕಾಶಿರಾಮ ಎಡವಟ್ಟೇರೆ. ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಆ ಬಲರಾಮನೊಂದಿಗೆ ಅವರ ಕತೆ ಮುಗಿಸಿ ಬಂದು ಬಿಡುತ್ತೇನೆ. ಹಾ ಗೆಳೆಯ, ದುಡಕು ಬಲ ಕೆಡಕು. ಮೊದಲೇ ನೀನು ಮನೆಯಲ್ಲಿಂದ ಹೊರ ಬಂದನೆನ್ನೋದು ನಿರಭಯ ಬಿಡು. ಅವರಂತೆ ಮೊದಲ ಒಳ್ಳೆ ರೈತನಾಗು. ನಿನಗೆ ಲಾವಣಿ ಯಾವ ವಾರ ಅಂತ 10 ಎಕರೆ ಜಮೀನ ಕೊಡುತ್ತೇನೆ, ಒಂದು ಸ್ವಂತ ಮಣಿನೂ ಕೊಡುತ್ತೇನೆ. ಹುಲಿ ಅಂತ ನನ್ನ ಕಾಶಿರಾಮನಿಗೆ ನನ್ನ ಜೊತೆ ಗೆಳೆತನ ಸವಲತ್ತು ಗೊತ್ತಾದರೆ ನಾಳೆ ನಿನಗೇನಾದರೂ ಹೆಚ್ಚು ಕಡಿಮೆ ಆಗಬಾರದು. ನನ್ನನ್ನೇಕೆ ಅಂತ ಗುಂಡ ರಾಜಗಳ ಎಷ್ಟೇ ಮಂದಿ ಎದುರಾದರು ಅದನ್ನ ಎದುರು ಶಕ್ತಿ ನಮ್ಮಿಬ್ಬರಲ್ಲಿದೆ. ಬಡವರ ಬಾಳಿಗೆ ಬೆಳಕಾಗಿ, ಅಂಧರ ಬಾಳಿಗೆ ನೀನು ಬೆಳಕಾಗಿ, ನಮಗೆ ಆಸರದಾತನಾದ ನೀನೇ ನಮ್ಮ ಪಾಲನ ದೇವರಂತೆ ನಾವು ತಿಳ್ಕೊಂಡಿದ್ದೀವಿ ಅಲ್ಲ. ಬನ್ನಿ ಶಿವರಾಮ, ನಾಳೆಗೆ ನನ್ನ SP ಇಂಟರ್ವ್ಯೂ ಇದೆ, ನಾನು ಈಗಲೇ ಹೋಗಬೇಕು. ಎಂಥ ಸಂತೋಷದ ಸುದ್ದಿ ಕೇಳಿದೆ ಗೆಳೆಯ ನಿನ್ನ ಬಾಯಿಂದ. ಹಾ, ದೇವರು ನಿನಗೆ ಆ ಹುದ್ದೆಯನ್ನು ದಯಪಾಲಿಸಲಿ. ನಡೆಯಿರಿ, ಹೋಗೋಣ. ಹಾ ಬನ್ನಿ, ಹೋಗೋಣ. ನನ್ನವರು ಯಾರೂ ಇಲ್ಲ.